ಒಂದು ಸಾಮಾನ್ಯ ಸಮಸ್ಯೆ, ಆದರೆ ಇದನ್ನು ನಿರ್ಲಕ್ಷಿಸಿದರೆ ಅಪಾಯ ಕಟ್ಟಿಟ್ಟ ಬುತ್ತಿ. ಅದರಲ್ಲೂ ಒಣಕೆಮ್ಮು ಕಾಣಿಸಿಕೊಂಡರಂತೂ ಕೆಮ್ಮಿನೇ ಸಾಕಾಗಿ ಬಿಡುತ್ತದೆ. ಹವಾಮಾನ ಬದಲಾವಣೆ ಮತ್ತು ಮಳೆಗಾಲದಿಂದಾಗಿ ಒಣಕೆಮ್ಮಿನ ಸಮಸ್ಯೆ ಸ್ವಲ್ಪ ಹೆಚ್ಚಾಗಿಯೇ ಕಾಡ್ತಾ ಇದೆ. ಪದೇ ಪದೇ ಕೆಮ್ಮುವುದರಿಂದ ಅಸ್ವಸ್ಥತೆಯನ್ನುಂಟು ಮಾಡುತ್ತಿದೆ. ಒಮ್ಮೆ ಕಾಡುವ ಒಣಕೆಮ್ಮಿನ ಸಮಸ್ಯೆಯನ್ನು ಕೆಲವು ಮನೆಮದ್ದುಗಳ ಮೂಲಕ ಪರಿಹರಿಸಬಹುದು. ಆದಾಗ್ಯೂ ಕೂಡ ದೀರ್ಘಕಾಲೀನ ಕೆಮ್ಮಿನ ಸಮಸ್ಯೆ ಇದ್ದರೆ ವೈದ್ಯರನ್ನು ಭೇಟಿಯಾಗುವುದು ಉತ್ತಮ. ಒಣಕೆಮ್ಮಿಗೆ ಮಾಡುವಂತಹ ಕೆಲವೊಂದು ಮನೆಮದ್ದುಗಳನ್ನು ನಾವು ನಮ್ಮ ಇಂದಿನ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೇವೆ. ಜೇನುತುಪ್ಪ. ಒಣಕೆಮ್ಮಿನ ಸಮಸ್ಯೆಯಿಂದ ಬಳಲುತ್ತಿದ್ದರೆ ಜೇನುತುಪ್ಪ ಉತ್ತಮವಾದಂತಹ ಮನೆಮದ್ದು. ಜೇನುತುಪ್ಪದಲ್ಲಿರುವ ಉತ್ಕರ್ಷಣ ನಿರೋಧಕ ಗುಣಗಳು ಕೆಮ್ಮಿನ ಸಮಸ್ಯೆಯನ್ನು ಪರಿಹರಿಸುತ್ತದೆ. 1 ಚಮಚ ಜೇನುತುಪ್ಪವನ್ನು ನಿತ್ಯವೂ ಸೇವಿಸಿದರೆ ಒಣಕೆಮ್ಮಿನ ಸಮಸ್ಯೆ ಪರಿಹಾರವಾಗುತ್ತೆ. ಶುಂಠಿ ಹಾಗೂ ಕರಿಮೆಣಸು. ಶುಂಠಿ ಹಾಗೂ ಕರಿಮೆಣಸನ್ನು ಜಜ್ಜಿ ಅದನ್ನು ಬಾಯಲ್ಲಿಟ್ಕೊಳ್ಬೇಕು. ಇದರ ರಸನ ನುಂಗ್ತಾ ಬರಬೇಕು. ಈ ಥರ ಮಾಡ್ತಾ ಬಂದರೆ ಒಣಕೆಮ್ಮಿನ ಸಮಸ್ಯೆಯನ್ನು ಪರಿಹರಿಸಬಹುದು. ನೀಲಗಿರಿ ಎಣ್ಣೆಯ ಹನಿಗಳನ್ನು ಬಿಸಿ ನೀರಿನಲ್ಲಿ ಸೇರಿಸಿ ಅದರ ಹಬೆಯನ್ನು ತೆಗೆದುಕೊಳ್ಳುವುದರಿಂದಲೂ ಸಹ ಒಣಕೆಮ್ಮಿನ ಸಮಸ್ಯೆಯನ್ನು ಪರಿಹರಿಸಿಕೊಳ್ಳಬಹುದು. ಓಂಕಾಳಿನ ಕಷಾಯ. 2 ಗ್ಲಾಸ್ ನೀರಿಗೆ 1 ಸ್ಪೂನಷ್ಟು ಓಂಕಾಳನ್ನು ಹಾಕಿ ಆ ನೀರನ್ನು ಕುದಿಸಿ 1 ಗ್ಲಾಸ್ ಆಗುವವರೆಗೆ ಕುದಿಸ್ತಾ ಬರಬೇಕು. ಇದಕ್ಕೆ ಸ್ವಲ್ಪ ಅರಿಶಿಣ ಹಾಗೂ ಜೇನುತುಪ್ಪ ಸೇರಿಸಿ ಕುಡಿದರೆ ಒಣಕೆಮ್ಮಿನ ಸಮಸ್ಯೆ ನಿವಾರಣೆಯಾಗುತ್ತೆ. ಏಲಕ್ಕಿ. ಮಲಗುವ ವೇಳೆ 1 ಏಲಕ್ಕಿಯನ್ನು ಬಾಯಿಗೆ ಹಾಕಿಕೊಂಡು ಮಲಗಬೇಕು. ಏಲಕ್ಕಿ ಅದಾಗಿಯೇ ಕರಗಲಿ ಅದರ ರಸ ಗಂಟಲಲ್ಲಿ ಇಳಿಬೇಕು. ಇದು ಕೆಮ್ಮನ್ನು ನಿವಾರಿಸಲು ಉತ್ತಮವಾದಂತಹ ಔಷಧಿ. ತುಳಸಿ ಎಲೆಯನ್ನು ಜಜ್ಜಿ ಅದರ ರಸ ತೆಗೆದು ಅದನ್ನು ಜೇನುತುಪ್ಪದೊಂದಿಗೆ ಬೆರೆಸಿ ಕುಡಿಯುವುದರಿಂದಲೂ ಸಹ ಒಣಕೆಮ್ಮಿನ ಸಮಸ್ಯೆಯಿಂದ ಹೊರಬರಬಹುದು. ಜೇನುತುಪ್ಪ ಹಾಗೂ ಕರಿಮೆಣಸು. ಕರಿಮೆಣಸಿನ ಹುಡಿಯನ್ನು ಮಾಡಿ ಆ ಹುಡಿಯನ್ನು ಜೇನುತುಪ್ಪದೊಂದಿಗೆ ಮಿಶ್ರಣ ಮಾಡಿ ಆ ಮಿಶ್ರಣವನ್ನು ಸೇವಿಸ್ತಾ ಬಂದರೆ ಒಣಕೆಮ್ಮಿನ ಸಮಸ್ಯೆಯಿಂದ ಹೊರಬರಬಹುದು.